ಹಾಯ್ ನಮಸ್ತೆ, ದ್ರೋಣಾಯುಜ ಪ್ರೆಸೆಂಟ್ಸ್ ಫುಡ್ ಜಂಕ್ಷನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶ್ವಂತ್. ಮೊದಲನಾಗಿ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ವರಮಹಾಲಕ್ಷ್ಮಿ ಪ್ರಯುಕ್ತ ನಾನು ನಿಮಗೆ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಸಿಹಿ ತಿನಿಸುಗಳಿರುತ್ತೆ. ಸೊ ಫುಡ್ ಜಂಕ್ಷನ್ ಪ್ರಪ್ರಥಮ ಬಾರಿಗೆ ನಿಮಗೆ ಸಿಹಿ ತಿಂಡಿಗಳನ್ನು ಇವತ್ತು ತೋರಿಸ್ಲಿಕ್ಕೆ ಹೊರಟಿದೆ. ಎಲ್ಲಿ ಅಂತ ಕೇಳ್ತಾ ಇದ್ರಾ? ಇಲ್ಲಿ ಹೇಳಲ್ಲ, ಹೋಗ್ತಾ ಹೇಳ್ತಾ ಹೋಗ್ತೀನಿ, ಬನ್ನಿ. ಸದ್ಯಕ್ಕೆ ಇವಾಗ ನಾವು TKS ಅಯ್ಯಂಗಾರ್ ಹೋಟೆಲ್ ಒಳಗಡೆ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಒಂದು ಡೆಕೋರೇಷನ್ ನೋಡ್ತಾ ಇದ್ರೆ. ಬಟ್ ಈ ಹೋಟೆಲ್ ಸ್ಥಾಪನೆ ಆಗಿರುವಂಥದ್ದು 2 ವರ್ಷಗಳ ಹಿಂದೆ. ಹಾಗೆ ಈ ಹೋಟೆಲ್ ಬಗ್ಗೆ ಸಾಕಷ್ಟು ಮಾತಾಡ್ತಾ ಹೋಗೋಣ. ನನ್ನ ಜೊತೆ ನನ್ನ ಮುಂದೆ ಈಗ ಶ್ರೀನಿಧಿ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗಿ. ಸರ್ ನಮಸ್ತೆ. ನಮಸ್ಕಾರ. ಹೇಗಿದ್ದೀರಾ? ಸರ್, ಹೋಟೆಲ್ ನೋಡ್ತಾ ಇದ್ರೆ ಒಂದು ತುಂಬಾ ವೈಶಿಷ್ಟ್ಯವಾಗಿದೆ. ಸೊ ಒಳಗಡೆ ಆ ಒಂದು ಡಿಸೈನ್ಸ್ ಆಗಿರ್ಬೋದು, ಇದೆಲ್ಲ ನೋಡ್ತಾ ಇದ್ರೆ ಒಂದು ರೀತಿಯಲ್ಲಿ ನನಗೆ ಈ ರೆಟ್ರೋ ಸ್ಟೈಲ್ ನೆನಪಾಗ್ತಾ ಇದೆ. ಏನ್ ಸರ್ ಈ ಒಂದು ವಿಶಿಷ್ಟ ಇರಕ್ಕೆ ಕಾರಣ ಏನು? ಅದೇ ಹೇಳಿದ್ನಲ್ಲ, ಇದಕ್ಕೆ ಒಂದು ಹಿಸ್ಟ್ರಿ ಇದೆ. ನನ್ನ ಮಗಳು ಅಲ್ಲಿ ಮದುವೆ ಮಾಡಿಕೊಟ್ಟು ಚಂದ್ರಭಟ್ಟ, ದೊಡ್ಡ ಫ್ಯಾಮಿಲಿ ಅದು. ಅದರಲ್ಲಿ ಅವರ ಅತ್ತೆ ಭಾಳ ಎಕ್ಸ್ಪರ್ಟು ಅಡುಗೆ ವಿಚಾರದಲ್ಲಿ, ಅವರು ಅಯ್ಯಂಗಾರ್ ಸ್ಟಫ್ ಮಾಡೋದ್ರಲ್ಲಿ. ಹಾಗಾಗಿ ಅವ್ರ ಫ್ಯಾಮಿಲಿ ಸರ್ಕಲ್ನಲ್ಲೇ ಅವರು ಭಾಳ ಫೇಮಸ್ಸು. ಇವಳು ಸೊಸೆಯಾಗಿ ಹೋದ್ಲಲ್ಲ ಮನೆಗೆ, ಇವಳಿಗೆ ಮೊದಲಿಂದ ಅವ್ರ ತಾಯಿನೂ ಎಕ್ಸ್ಪರ್ಟು. ತಾಯಿ ಹತ್ರ ಕಲ್ತಿದ್ಲು, ಅಲ್ಲಿ ಹೋದ್ಮೇಲೆ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬಂದ್ಬಿಡ್ತು. ಎಲ್ಲ ಚೆನ್ನಾಗಿ ಅವ್ರ ಅತ್ತೆಗಿಂತ ಎಕ್ಸ್ಪರ್ಟ್ ಆಗ್ಬಿಟ್ಟು ಇವಳು. ಹಾಗಾಗಿ ನನ್ನ ಮಗ ಏನು ಮಾಡ್ದೆ, ಇದನ್ನೆಲ್ಲ ನೋಡಿ ಯಾಕೆ ಒಂದು ಅಡ್ವಾಂಟೇಜ್ ತೊಗೋಬಾರ್ದು ಅಂತ ಒಂದು ಫುಡ್ ಮೇಳ ಮಾಡಿದ್ವಿ. ಸ್ಕ್ರೀನ್ ಬಾರ್ ನನ್ನ ಇನ್ನೊಬ್ಳು ಮಗಳು ಮೈಸೂರಿಗೆ ಕೊಟ್ಟಿದ್ದೀನಿ, ಅವಳು ನನ್ನ ಸೊಸೆ ಎಲ್ಲರೂ ಸೇರಿ ಆ ಫುಡ್ ಮೇಳ ಚೆನ್ನಾಗಿ ಸಕ್ಸಸ್ ಆಗೋಯಿತು. ದೆನ್ ಮೈಸೂರಲ್ಲಿ ಒಂದು 2 ಫುಡ್ ಮೇಳ ಮಾಡಿದ್ವಿ, ಅದು ಚೆನ್ನಾಗಿ ಸಕ್ಸಸ್ ಆಯಿತು. ಇವರು ಏನು ಮಾಡಿದ್ರು, ಸುಮ್ಮನೆ ಒಂದು ಮೀಟಿಂಗ್ ಮಾಡಿಕೊಂಡು ಹೋಟೆಲ್ ಯಾಕೆ ಶುರು ಮಾಡಬಾರ್ದು ಅಂತ ಅಂದ್ಬಿಟ್ಟು, ಅಷ್ಟರೊಳಗೆ ನನ್ನ ಸೆಕೆಂಡ್ ಡಾಟರ್ ಏನು ಮಾಡ್ಬಿಟ್ಲು, ಯಾವಾಗ ಡಿಸೈಡ್ ಮಾಡಿದ್ರು ಒಂದು ಜಾಗ ನೋಡೇಬಿಟ್ಲು ಅಲ್ಲಿ ಒಂಟಿಕೊಪ್ಪಲ್ ಟೆಂಪಲ್ ಹಿಂದ್ಗಡೆ, ಇದರದ್ದು 80 ಫೀಟ್ ಮೈನ್ ರೋಡ್ ವಿ ಮೊಹಲ್ಲಾದಲ್ಲಿ ಅಲ್ಲಿ ಜಾಗ ನೋಡಿದ್ಲು. ಅಲ್ಲಿ 3 ಇಯರ್ಸ್ ಬ್ಯಾಕ್ ಶುರು ಮಾಡಿಬಿಟ್ವಿ. ಆಮೇಲೆ ಇಲ್ಲಿ ಬೆಂಗಳೂರಲ್ಲಿ ಹುಡುಕ್ತಾ ಇದ್ವಿ ಯಾವ್ದಾದ್ರು ಕಾಂಪಿಟೇಟಿವ್ ಪ್ಲೇಸ್ ಸಿಗತ್ತಾ ಅಂತ. ನಮ್ಮ ಪೊಟೆನ್ಷಿಯಲ್ ಏರಿಯಾ ಬಸವನಗುಡಿ ಜಯನಗರದಲ್ಲಿ ಮಾಡಬೇಕು ಅಂತ ಇತ್ತು. ಆಮೇಲೆ ಇದು ಇದ್ದಕ್ಕಿದ್ದಂಗೆ ಈ ಜಾಗ ಸಿಕ್ತು. 2 ಇಯರ್ಸ್ ಬ್ಯಾಕ್ ಶುರು ಮಾಡಿದ್ವಿ, ಚೆನ್ನಾಗಿ ಸಕ್ಸಸ್ ಆಯಿತು. ಸೊ ತುಂಬ ಚೆನ್ನಾಗಿ ನಡೀತಾ ಇದೆ. ಬರೋರೆಲ್ಲ ಒಂದು ಜನ ಹೇಳ್ತಾ ಇದ್ರು, ಆಲ್ಮೋಸ್ಟ್ ಏನು ಹೇಳ್ತಾ ಇದ್ರು, ಸ್ವೀಟ್ಸ್ ತುಂಬ ಚೆನ್ನಾಗಿದೆ, ಪುಳಿಯೋಗರೆ ತುಂಬ ಚೆನ್ನಾಗಿದೆ ಅಂತ. ಸೊ ಹೆಂಗೆ ಸರ್ ಈ ವಿಶಿಷ್ಟ ಎಲ್ಲ, ಏನೇನು ಡಿಫ್ರೆಂಟ್ ವೆರೈಟೀಸ್ ಆಫ್ ಫುಡ್ಸ್ ಇರುತ್ತೆ ಅಲ್ಲಿ? ಅಲ್ಲ, ಅದೇ ನಮ್ಮದು ಮೇಯ್ನ್ ಇರೋದೇ ಪುಳಿಯೋಗರೆ, ಸ್ವೀಟ್ ಪೊಂಗಲ್ಲು, ಆಮೇಲೆ ಹಯಗ್ರೀವ, ಆ್ಯಂಡ್ ದೆನ್ ನುಚ್ಚಿನುಂಡೆ, ಬಾಳೆ ಎಲೆ ಇಡ್ಲಿ, ಇವೆಲ್ಲ ಸ್ಪೆಷಲ್ ಐಟಮ್ಸು. ಆಮೇಲೆ ಒತ್ಸವ್ಗೆ ಇವೆಲ್ಲ ಸ್ಪೆಷಲ್ ಐಟಮ್ಸ್. ಮಿಕ್ಕಿದ್ದೆಲ್ಲ ಮಾಮೂಲಿ ಇದ್ದೇ ಇದೆ, ಇಡ್ಲಿ, ಆಮೇಲೆ ಇದು ದೋಸೆ ಅವೆಲ್ಲ ಇದೆ. ಬಟ್ ಇದು ದೀಸ್ ಆರ್ ದಿ ಸ್ಪೆಷಲ್ ಐಟಮ್ಸ್. ಆದರೂ ಹಬ್ಬದ ಸೀಸನ್ನಲ್ಲಿ ಒಬ್ಬಟ್ಟಾಗಲಿ, ಕೊಳಕಟ್ಟೆ ಆಗಲಿ, ಅದೆಲ್ಲ ಮಾಡ್ತಾ ಇರ್ತೀವಿ. ಓಕೆ, ಅವೆಲ್ಲ ಸಿಗ್ತಾವೆ. ಜೊತೆಗೆ ಈ ಒಂದು ಇಂಟೀರಿಯರ್ ಬಗ್ಗೆ ಹೇಳ್ಬಿಡಿ. ಆ ಇಂಟೀರಿಯರ್ ನೋಡ್ತಾ ಇದ್ರೆ ಎಸಿ ಆಗಿರ್ಬೋದು, ಅದೆಲ್ಲ ಕ್ರಿಯೇಷನ್ ಮಕ್ಕಳದೇ, ಇದು ಯಾರ್ದು ಏನು ಪ್ಲಾನ್ ಇಲ್ಲ. ಓಕೆ, ಎಲ್ಲ ಮಕ್ಕಳೇ. ಸೊ ಆಮೇಲೆ ನಾನು ನೀರು ಕೂಡ ನೋಡ್ತಾ ಇದ್ದೀನಿ, ಆ ಒಂದು ತಾಮ್ರದ ಚಂಬ ಆಗಿರ್ಬೋದು, ತಾಮ್ರದ ಕಪ್ ಆಗಿರ್ಬೋದು, ಅದೇ ಸ್ವಲ್ಪ ಇದಾಗಿರ್ಲಿ. ಓಕೆ, ಹಿಂದಿನ ಸಾಂಪ್ರದಾಯಿಕವಾಗಿ ತಮಿಳ್ನಾಡಿನಲ್ಲಿ ಕುಂಭಕೋಣಂನಲ್ಲಿ ಫೇಮಸ್ ಹಿಂದಾಲೆ ಬಂದ್ರೆ ಅಲ್ಲಿ ಹೋಗಿ ತಗೊಂಡ್ಬಂದಿದ್ದೆ. ಓಕೆ, ಕುಂಭಕೋಣದಿಂದ ಈ ಆರ್ಟ್ ಎಲ್ಲ ನನ್ನ ಮೊಮ್ಮಗಳು, ದೊಡ್ಡ ಮಗಳ ಮಗಳು ನ್ಯಾಚುರಲ್ ಟ್ಯಾಲೆಂಟ್ ಅದು. ಓಕೆ, ಅವಳೇ ಬರ್ದಿರೋದು. ಆಮೇಲೆ ಏನ್ ಸರ್ ಬುಟ್ಟಿಗಳು, ಲೈಟ್ಸ್ ನೋಡಿದ್ರೆ ಅದೇ ಹೇಳಿದ್ನಲ್ಲ, ಎಲ್ಲ ಒಂದು ನ್ಯಾಚುರಲ್ ವೈಶಿಷ್ಟ್ಯ ಇರಲಿ. ಆ ಒಂದು ಒಳಗಡೆ ಬರ್ತಿದ್ದಂಗೆ ಒಂದು ನ್ಯಾಚುರಲ್ ಫೀಲ್ ಸಿಗ್ಬೇಕು. ಸೊ ನಮ್ಮ ಒಂದು ಮನೆ ಅನ್ನಿಸ್ಬೇಕು ಆ ತರ. ಸೊ ಮಕ್ಕಳು ಶುರು ಮಾಡಿದ್ದಾರೆ, ಈಗ ನೀವು ನೋಡ್ಕೊಂಡು ಹೋಗ್ತಾ ಇದ್ದೀರಾ. ಸೊ ಜನಗಳ ಒಂದು ರಿವ್ಯೂ ಯಾವ ರೀತಿಯಾಗಿ ಬರುತ್ತೆ, ಅವ್ರು ಏನೇನೆಲ್ಲ ಹೇಳ್ತಾರೆ ಇದ್ರ ಬಗ್ಗೆ? ಜನಗಳಿಂದ ಒಳ್ಳೆ ಅಭಿಪ್ರಾಯ ಇದೆ. ಬಟ್ ಏನಾದ್ರು ಕೆಲವರು ಒಂದು ಸ್ವಲ್ಪ ರೇಟ್ ಜಾಸ್ತಿ ಅಂತಾರೆ, ಬಟ್ ಕೆಲವರು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತಾನು ಅಂತಾರೆ ಅವರುಗಳು. ಇವು ಎರಡು ಥರನೂ ಇದೆ ಇದರಲ್ಲಿ. ಲೈಕ್ ಮಾಡ್ತಾರೆ,
ಸೊ ಮಕ್ಕಳು ಸದ್ಯಕ್ಕೆ ಈಗ ನಿಮಗೆ ಬಿಟ್ಟು ಹೋಗಿದ್ದಾರೆ, ನೀವೇ ನೋಡ್ಕೊಳ್ತಾ ಇದ್ದೀರಾ? ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ. ಓಕೆ, ದೊಡ್ಡ ಮಗಳೇ ಇಲ್ಲಿ ಜಾಸ್ತಿ ಮಾಡ್ತಾರೆ. ಓಕೆ, ಮಗನೂ ಇದ್ದಾನೆ, ಅವನೊಂದು ಸ್ವಲ್ಪ ಬೇರೆ ಕೆಲಸದಲ್ಲಿ ಬಿಜಿ ಇದ್ದಾರೆ. ನಮ್ಮ ಸೊಸೆ ಇದ್ದಾರೆ, ಅವರು ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ಎರಡನೇ ಮಗಳು ಮೈಸೂರು ಕಂಪ್ಲೀಟ್ ಮಾಡ್ತಾರೆ. ಸೊ ಒಂದು ಪಕ್ಕ ನಮ್ಮ ಅಡುಗೆ ಮನೇಲಿ ಹೇಗಿರುತ್ತೋ ಅದೇ ರೀತಿಯಾಗಿ ಅಡುಗೆ ಮನೆಯಲ್ಲಿ ಅಷ್ಟೇ ಸ್ವಚ್ಛವಾಗಿ ನೀಟಾಗಿ ಒಂದಷ್ಟು ಟಿಫನ್ನ ಜನಗಳಿಗೆ ಅಂತ ನೀವು ಕೊಡ್ತಾ ಇದ್ದೀರಾ. ಇಟ್ಸ್ ಸೂಪರ್, ಖಂಡಿತ ನಿಮ್ಮ ಸೇವೆ ಇದೇ ಥರ ಸಾಕ್ತಾ ಇರಲಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇಲ್ಲಿ ಉಡುಪಿ ಸ್ಟೈಲು, ಇಲ್ಲಿ ಪುಲ್ವಗ್ರೆ ವಿಶೇಷವಾದಂಥ ಒಂದು ತಿಂಡಿ, ಇದನ್ನು ನಾನು ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಇನ್ನು ಬೇರೆ ಬೇರೆ ಥರ ಇದೆ, ಸಣ್ಣದಿಡ್ಲಿ ಇದೆ, ದೊಡ್ಡ ಇಡ್ಲಿ ಇದೆ, ಆಮೇಲೆ ಏನು ದೋಸೆನಲ್ಲೇ ನಾಲ್ಕಾರು ಥರ ವಿಧ ಇದೆ. ಒಂದೊಂದು ದಿನಕ್ಕೆ ಸೋಮವಾರ ಮಾಡಿದ್ದ ತಿಂಡಿ ಮಂಗಳವಾರ ಮಾಡಲ್ಲ, ಮಂಗಳವಾರ ಮಾಡಿದ ತಿಂಡಿ ಬುಧವಾರ ಮಾಡಲ್ಲ, ವಾರನೂ ವಿಶೇಷನೇ. ಸರ್, ನಾನು ಈ ಹೋಟ್ಲು ಅಯ್ಯಂಗಾರ್ ಹೋಟ್ಲು ಓಪನ್ ಆದ್ರಿಂದ ಬರ್ತಾ ಇದ್ದೀವಿ. ಎವ್ರಿಡೇ ಟೀಗೆ ಬರ್ತೀನಿ, ತಿಂಡಿ ಪಾರ್ಸಲ್ಲೆಲ್ಲ ಮನೆಗೆ ತಗೊಂಡೋಗ್ತೀನಿ. ಓಕೆ, ನನಗಿಲ್ಲಿ ಇಷ್ಟವಾದ ತಿಂಡಿನಲ್ಲಿ ಅಂದರೆ ಸಿಹಿ ಪೊಂಗಲ್ಲು, ಅಂದರೆ ಬೆಲ್ಲದ ಒಂದು ಪೊಂಗಲ್ ಅಂತ ಮಾಡಿದ್ರೆ ಅದು ವೈಶಿಷ್ಟ್ಯವಾಗಿ ತುಪ್ಪದಲ್ಲಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದು ಬಿಟ್ಟರೆ ಪುಳಿಯೋಗರೆ ಫೇಮಸ್ ಇಲ್ಲಿ, ಅಯ್ಯಂಗಾರ್ ಪುಳಿಯೋಗರೆ ಅಂದರೆ ಅಯ್ಯಂಗಾರ್ ಹೋಟ್ಲು ವಿಶೇಷವಾದ್ದು. ಇಲ್ಲಿ ಸ್ಟಾರ್ಟ್ ಆದ್ರಿಂದ ಬರ್ತಾ ಇದ್ದೀವಿ ಬಿಗಿನಿಂಗಿಂದ. ನಮ್ಗೆ ಇಲ್ಲಿರೋ ಐಟಮ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಪೂರಿ ಪುಳಿಯೋಗರೆ ಅಂತೂ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿದೆ ಎಲ್ಲ. ಎಲ್ಲ ಥರ ತಿಂಡಿಗಳು ಭಾಳ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ, ಹೋಮ್ ಮೇಡ್ ಥರ ಇರುತ್ತೆ. ಹಾಗಾಗಿ ಜನಗಳು ದೂರ ದೂರದಿಂದನೂ ಬರ್ತಾರೆ, ನಮಗೆ ತಿಳಿದ ಸುಮಾರಾಗೆ ಹೆಚ್ಚೇಲು ಮಾರತಳ್ಳಿ ಕಡೆಯಿಂದನೂ ಬರ್ತಾರೆ. ಏನು ಬರ್ತಾನೆ ಇರ್ತೀವಿ, ಎಲ್ಲನೂ ಇಷ್ಟ, ಅದೇನಿಲ್ಲ, ಅಡುಗೆ ಮಾಡಿದ್ದೆಲ್ಲ ಇಷ್ಟ ಇರುತ್ತೆ. ಖಾರ ಮತ್ತೆ ವಾಂಗಿ ಬಾತು, ಬಿಸಿಬೇಳೆ ಬಾತು ಎಲ್ಲ ಇಷ್ಟ. ಹೋಟೆಲ್ ಒಂಥರ ವಿಶಿಷ್ಟವಾಗಿ ಕಾಣುತ್ತೆ, ಸ್ವಲ್ಪ ಹಳೆ ಸಂಪ್ರದಾಯ ಏನಿಲ್ಲ, ನಮ್ಮ ಬ್ರಾಹ್ಮಣರಿಗೆ ಚೆನ್ನಾಗಿರುತ್ತೆ, ಅದು ಇಷ್ಟ ಆಗುತ್ತೆ. ಇಲ್ಲಿ ಒಂಥರ ನಮ್ಮ ಸಂಪ್ರದಾಯದ ಪ್ರಕಾರ ಊಟ ಇರುತ್ತೆ, ಅದರಿಂದ ಲೈಕ್ ಮಾಡ್ತೀವಿ. ಅದರಲ್ಲೂ ಇಲ್ಲಿ ಈ ಕೆಲವು ಸಿಹಿ ತಿಂಡಿಗಳು, ಹಳೆ ಕಾಲದ ತಿಂಡಿಗಳು ಸಿಕ್ಕುತ್ತೆ. ಸಿಸ್ಟಮ್ ಹೆಂಗಿದೆ ಅಂದರೆ ಇಲ್ಲಿ ಒಂಥರ ಹಳೆ ಥರ ಸಂಪ್ರದಾಯ. ಅಯ್ಯಂಗಾರಿ ಫುಡ್ ಸದ್ಯಕ್ಕೆ ಈಗ ನಡೆ ಮುಂದೆ ಇರುವಂಥದ್ದು ತುಂಬ ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ. ಇಲ್ಲಿನ ಸ್ಪೆಷಲ್ ಸದ್ಯಕ್ಕೆ ನಡೆ ಮುಂದೆ ಇರುವಂಥದ್ದು ಪುಳಿಯೋಗರೆ ಇದೆ, ಸ್ವೀಟ್ ಪೊಂಗಲ್ ಇದೆ, ಐಗ್ರೀವ ಸ್ವೀಟ್ ಇದೆ, ಜೊತೆಗೆ ತುಂಬ ಸ್ಪೆಷಲ್ ಆಗಿರುವಂಥ ಇಡ್ಲಿ ಇದೆ. ಇಡ್ಲಿನ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಅವರು ಬಾಳೆ ಎಲೆಯಲ್ಲೇ ಕವರ್ ಮಾಡಿದಾರಂದರೆ ಸೂಪರ್. ಕಣ್ಮುಂದೆ ಈ ರೀತಿಯಾಗಿ ಘಮ ಘಮ ಅಂತ ಸ್ಮೆಲ್ ಬಂದು ಈ ರೀತಿಯಾಗಿ ಸ್ವೀಟ್ ಇದ್ದರೆ ಬಿಡೋಕ್ಕಾಗತ್ತಾ? ಸೊ ನಾನಂತೂ ಟೇಸ್ಟ್ ಮಾಡೋಕ್ಕೆ ಕಾತರದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟೇಸ್ಟ್ ಸ್ಟಾರ್ಟಿಂಗ್ ಇಡ್ಲಿಗೆ ಹೋಗ್ತೀನಿ. ಸೊ ಎಷ್ಟು ಚೆನ್ನಾಗಿ ಇದನ್ನು ಕವರ್ ಮಾಡಿದ್ದಾರೆ ಅಂದರೆ, ಸೊ ಫಾರ್ ಫಸ್ಟ್ ಟೈಮ್ ಈ ಥರ ಒಂದು ನಾನು ಇಡ್ಲಿನ ಇಲ್ಲಿ ನೋಡ್ತಾ ಇರೋದು. ಹಾಗಾಗಿ ಹೆಂಗೆ ತೆಗಿತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಇಡ್ಲಿನ ನೋಡಿ ಎಷ್ಟು ಡಿಫ್ರೆಂಟಾಗಿ ತುಂಬ ಸ್ಮೂತಾಗಿದೆ, ಚೆನ್ನಾಗಿದೆ. ಸೊ ಚಟ್ನಿ ಸಾಂಬಾರು ಡಿಪ್ ಮಾಡಿಕೊಂಡು ಇಡ್ಲಿನ ಆ್ಯಕ್ಚುಲಿ ತಿಂತಾಯಿದ್ರೆ ಉಡುಪಿ ಸ್ಟೈಲು ಇಡ್ಲಿ ತಿಂತಾಯಿದ್ದೀನಿ ಅಂತ ಅನಿಸ್ತಾ ಇದೆ. ಸೊ ಇಲ್ಲಿನ ಮತ್ತೊಂದು ವಿಶೇಷ ಪೊಂಗಲ್ ಇದೆ, ಸ್ವೀಟ್ ಪೊಂಗಲ್, ತುಪ್ಪ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಪೊಂಗಲ್ನ ಸದ್ಯಕ್ಕೆ ನಾನು ಹಾಕೋತಾ ಇದ್ದೀನಿ. ತುಪ್ಪ ಎಷ್ಟು ಚೆನ್ನಾಗಿಲ್ಲಿ ಪೊಂಗಲಲ್ಲಿ ಇದೆ ಅಂದರೆ, ಸೊ ನಿಜಕ್ಕೂ ನನಗೆ ಯಾವುದೋ ಒಂದು ದೇವಸ್ಥಾನದ ಪ್ರಸಾದ ತಿಂತಾ ಇದ್ದೀನಿ ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಅದರಲ್ಲಿರುವಂಥ ಗೋಡಂಬಿ, ಸೊ ಇದರಲ್ಲಿ ಹಾಕಿರುವಂಥ ಒಂದಷ್ಟು ಇಂಗ್ರೀಡಿಯೆಂಟ್ಸ್, ವಾ, ಹ್ಞೂ
ನಿಜಕ್ಕೂ ಸೂಪರ್. ದಿಸ್ ಇಸ್ ಅಯಗ್ರೀವ. ನನಗೆ ಕರೆಕ್ಟಾಗಿ ಮೇಲ್ಗಡೆ ಒಂದಷ್ಟು ತುಪ್ಪದಿಂದ ಮಾಡಿರುವಂಥ ಕಾಣಿಸ್ತಾ ಇದೆ. ಜೊತೆಗೆ ಒಣ ದ್ರಾಕ್ಷಿ ಇದೆ. ಸೊ ಅಯಗ್ರೀವನ್ನ ಟೇಸ್ಟ್ ಮಾಡಲೇಬೇಕು. ಓಕೆ, ಸೊ ಪೊಂಗಲ್ ನೋಡಿದೆ. ದಿಸ್ ಇಸ್ ಅಯಗ್ರೀವ. ಮಸ್ತಾಗಿದೆ. ಅದರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಂದು ತಿಂತಾ ಇರೋದಂತೂ ನಿಜಕ್ಕೂ ಕೂಡ ಖುಷಿ ಕೊಡ್ತಾ ಇದೆ. ಈ ದೇಸಿ ತುಪ್ಪದಿಂದ ಏನೇ ಸ್ವೀಟ್ ಮಾಡಿದ್ರು ಬಹುಶಃ ಇಷ್ಟೇ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ನನಗೆ ನಿಜವಾಗ್ಲೂ ಇಲ್ಲಿ ಹಬ್ಬದ ಫೀಲ್ ಕೊಡ್ತಾ ಇರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದು ನಾನು ಇಲ್ಲಿ ತಿಂತಾ ಇರೋದು ನಿಜಕ್ಕೂ ಕೂಡ ಖುಷಿ ಅನ್ನಿಸ್ತಾ ಇದೆ. ಒಂದು ಕಡೆ ಹಬ್ಬದ ವಾತಾವರಣ, ಹಬ್ಬದ ಖುಷಿ, ಇನ್ನೊಂದು ಕಡೆ ಒಳ್ಳೆಯ ಹಬ್ಬದ ಊಟ. ನೀವು ಕೂಡ ಹಬ್ಬದ ಪ್ರಯುಕ್ತ ಬಂದು ಇಲ್ಲಿ ತಿನ್ಬೋದು. ಪುಳಿಯೋಗರೆ ಈಗ ಸದ್ಯಕ್ಕೆ ಹಾಕ್ಕೊಳ್ತೀನಿ. ಪುಳಿಯೋಗರೆ ಆ್ಯಕ್ಚುಲಿ ಪ್ರತಿಯೊಬ್ಬರು ಕೂಡ ಮನೇಲಿ ಮಾಡ್ತಾ ಇರ್ತಾರೆ. ಸೊ ಪೌಡರ್ನ ತಗೊಂಡು ಅಯ್ಯಂಗಾರಿ ಪುಳಿಯೋಗರೆ ಏನು ಅಂತ ಅಂದರೆ ಪ್ರತಿಯೊಂದನ್ನು ಕೂಡ ಅವರೇ ಕೈಯಾರೆ ತಯಾರಿಸಿ ಮಾಡುವಂಥ ಪುಳಿಯೋಗರೆ. ಅದು ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ಅಂತೂ ನನಗೆ ಕಣ್ಣಿಗೆ ಕಾಣ್ತಾ ಇದೆ. ಕಪ್ಪು ಬೆಳ್ಳಾಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಸೂಪರ್ಬ್. ಆ್ಯಂಡ್ ಇಷ್ಟೊಂದೆಲ್ಲ ಸ್ವೀಟ್ ತಿಂದಿದ್ದೀನಿ. ಸೊ ಪುಳಿಯೋಗರೆ ಅಂತೂ ಮಸ್ತ್ ಆಗಿರುತ್ತೆ ಅಯ್ಯಂಗಾರಿ ಪುಳಿಯೋಗರೆ. ಸೂಪರ್ಬ್. ಇಲ್ಲಿ ಆ್ಯಕ್ಚುಲಿ ನೀವು ವಿಸಿಟ್ ಮಾಡಲಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಊಟನ ಕಳ್ಕೊತೀರ, ಒಂದು ಒಳ್ಳೆ ಹಬ್ಬದ ಸ್ಪೆಷಲ್ನ ನೀವು ಮಿಸ್ ಮಾಡ್ತೀರ. ಹಬ್ಬ ಇರಲಿ ಇಲ್ದಲೇ ಇರಲಿ, ಒಂದು ಸರಿ ಇಲ್ಲಿ ವಿಸಿಟ್ ಹಾಕಿ ಈ ರೀತಿಯಾಗಿ ಒಂದಷ್ಟು ವೆರೈಟಿನ ತಿಂತಾ ಹೋದರೆ ನಿಜಕ್ಕೂ ಹಬ್ಬದ ಫೀಲ್ ಕೊಡೋದರಲ್ಲಿ ನೋ ಡೌಟ್. ಇದಕ್ಕೆ ನಾನೇ ಗ್ಯಾರಂಟಿ ಕೊಡ್ತೀನಿ. ಸೊ ಇಷ್ಟೊಂದೆಲ್ಲ ತಿಂದಮೇಲೆ ನಾನು ನಿಮಗೆ ಅಡ್ರೆಸ್ ಹೇಳಲೇಬೇಕಲ್ವಾ. TKS ಅಯ್ಯಂಗಾರಿ, 8th Main ಬಸವೇಶ್ವರ ನಗರ. ಅಲ್ಲಿ ಬಂದುಬಿಟ್ರೆ ಈ ಒಂದು ಹೋಟೆಲ್ ಸಿಗುತ್ತೆ, ಅದ್ಭುತವಾದ ಒಂದು ಊಟ ಸಿಗುತ್ತೆ. ಬರ್ಬೋದು, ತಿನ್ಬೋದು, ಆರಾಮ್ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಂದರೆ ಇಲ್ಲಿನ ಇಂಟೀರಿಯರ್ ಸಾಕಷ್ಟು ಸಾಂಪ್ರದಾಯಿಕವಾಗಿ ತುಂಬ ಚೆನ್ನಾಗಿ ಇಂಟೀರಿಯರ್ನ ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ವೀಡಿಯೋದಲ್ಲಿ ಈಗಾಗಲೇ ನೋಡಿದ್ದೀರ. ಬಂದರೆ ಈ ರೀತಿ ಒಂದು ಅದ್ಭುತವಾದ ಫೀಲ್ ನಿಮಗೂ ಕೂಡ ಸಿಗುತ್ತೆ. ಸೊ ಸದ್ಯಕ್ಕೆ ಇದಂತೂ ಖಾಲಿ ಮಾಡೋಕ್ಕೆ ನನಗಂತೂ ಟೈಮ್ ಬೇಕು. ಸೊ ನಾನು ಖಾಲಿ ಮಾಡ್ತೀನಿ. ನೀವು ಕೂಡ ಒಮ್ಮೆ ಬನ್ನಿ, ವಿಸಿಟ್ ಹಾಕಿ, ಊಟ ಮಾಡಿ, ಆರಾಮಾಗಿ ಹೋಗಿ, ಓಕೆನಾ. ಸೊ ಸದ್ಯಕ್ಕೆ ಈ ಒಂದು ಪ್ರೋಗ್ರಾಮ್ ಮುಗಿಸುವಂಥ ಸಮಯ. ಮತ್ತೆ ಸ್ಪೆಷಲ್ಲಾಗಿರೋ ಜಾಗದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರೂ ನೋಡ್ತಾ ಇರಿ ಒನ್ ಪ್ಲಸ್ ನ್ಯೂಸ್ ನೇರ ಮಾತು. ದಿಟ್ಟ ಹೆಚ್ಚು.